ಪ್ರೋಗ್ರಾಮ್ದೆಲ್ಲ ಡೆಮೋ ಕೊಟ್ಟನಲ್ಲ ಅದು ಆ್ಯಡ್ ಆಗೈತೆ, ಅದಾದಮೇಲೆ ಸ್ಕ್ರೀನ್ ರೆಕಾರ್ಡ್ ಆಫ್ ಆಗಿಬಿಡೈತೆ. ಕೆಲವು ಕಸ್ಟಮರ್ಸ್ಗೆ ಒಂದು ಡೌಟ್ಸ್ ಇರುತ್ತೆ. ಸೊ ವೈಫೈಗೋಸ್ಕರ ನಾವು ಎಕ್ಸ್ಟ್ರಾ ಪೇ ಮಾಡ್ತಾಯಿದ್ದೀವಿ. ಸೊ ಇಲ್ಲ ಆ ವೈಫೈ ನಮ್ಗೆ ಯೂಸ್ ಆಗದೇ ಇರ್ಬೋದು. ಮೇಯ್ನ್ಲಿ ಏನಂತ ಹೇಳಿದ್ರೆ ವಾಷಿಂಗ್ ಮಿಷಿನು, ಫ್ರಿಜ್ಜು ಇದರಲ್ಲೆಲ್ಲ ನಮಗೇನು ಯೂಸ್ ಆಗುತ್ತೆ ವೈಫೈ. ಸೊ ಈಗ ಟಿ ವಿಲಂದರೆ ನಾವು ಲೈಕ್ ಏನಾದರೂ ಒಂದು ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡ್ತೀವಿ, ಟಿ ವಿಗೆ ಸ್ಕ್ರೀನ್ ಮಿರರಿಂಗ್ ಮಾಡ್ತೀವಿ. ಸೊ ಈ ಥರದಕ್ಕೆ ಯೂಸ್ ಆಗುತ್ತೆ. ವಾಷಿಂಗ್ ಮಿಷಿನಲ್ಲಿ ವೈಫೈ ಏನು ಸಂಬಂಧ? ವೈಫೈಗೂ ವಾಷಿಂಗ್ ಕ್ವಾಲಿಟಿಗೂ ಸಂಬಂಧ ಇದೆಯಾ? ಹೌದು. ಸೊ ಇದೊಂದು ಕಾನ್ಸೆಪ್ಟ್ ಇರುತ್ತೆ, ಮೈಂಡಲ್ಲಿ ಇರುತ್ತೆ. ಸೊ ಯಾವ ಥರ ನಮ್ಗೆ ಯೂಸ್ ಮಾಡಲಿಕ್ಕೆ ಬೆನಿಫಿಟ್ ಆಗುತ್ತೆ, ಸೊ ಏನಕ್ಕೆ ವೈಫೈ ಅವಶ್ಯಕತೆ ಇದೆ. ಇವಾಗ ನನಗೆ ಇಲ್ಲಿ ನೋಡಲಿಕ್ಕೆ 14 ವಾಷಿಂಗ್ ಪ್ರೋಗ್ರಾಮ್ಸ್ ಕೊಟ್ಟಿರ್ತಾರೆ. ಸೊ ಈ 14 ವಾಷಿಂಗ್ ಸೈಕಲ್ಸ್ನ ನಾನು ಯೂಸ್ ಮಾಡ್ಬೋದು. ಸೊ ಇಲ್ಲ ಇದ್ರ ಜೊತೆಗೆ ಇನ್ನೂ ನನಗೆ ಅಡಿಷ್ನಲ್ ವಾಷಿಂಗ್ ಸೈಕಲ್ಸ್ ಬೇಕು ಅಂತ ಹೇಳಿದಾಗ ಮಷಿನ್ಗೆ ಬಂದು 27 ಅಡಿಷ್ನಲ್ ವಾಶ್ ಸೈಕಲ್ಸ್ ಬಂದು ಸೊ ನಾವು ಥ್ರೂ ಮೊಬೈಲ್ ಬಂದು ಆಪ್ರೇಟ್ ಮಾಡ್ಕೊಬೋದು. ಎಕ್ಸಾಂಪಲ್ ಇವಾಗ ನಮಗೆ ಇಲ್ಲಿ ಸ್ಕೂಲ್ ಯೂನಿಫಾರ್ಮ್ ಅನ್ನೋ ಪ್ರೋಗ್ರಾಮ್ ಇಲ್ಲ 14 ವಾಷಿಂಗ್ ಸೈಕಲಲ್ಲಿ. ಸೊ ಬಟ್ ಇವಾಗ ನಾವು ಮ್ಯಾಕ್ಸಿಮಮ್ ಸ್ಕೂಲ್ ಯೂನಿಫಾರ್ಮ್ಸ್ ವಾಶ್ ಮಾಡ್ತಾರೆ ಮನೆಗಳಲ್ಲಿ. ಸೊ ಆ ಪ್ರೋಗ್ರಾಮ್ನ ನಾನು ಇವಾಗ ಸ್ಕೂಲ್ ಯೂನಿಫಾರ್ಮ್ನ ಸೆಲೆಕ್ಟ್ ಮಾಡಿದ್ದೀನಿ. ಸೊ ಸೆಲೆಕ್ಟ್ ಮಾಡಿ ಡೌನ್ಲೋಡ್ ಟು ವಾಷರ್ ಅಂತ ಹೇಳಿಕೊಟ್ಟ. ಈಗ ನಾವು ಅಬ್ಸರ್ವ್ ಮಾಡ್ಬೋದು ಪ್ರೋಗ್ರಾಮ್ ಬಂದು ಕಾಟನಲ್ಲಿದೆ. ಸೊ ಇವಾಗ ನಾನು ಡೌನ್ಲೋಡ್ ಟು ವಾಷರ್ ಅಂತೇಳಿ ಸೆಂಡ್ ಮಾಡಿದ್ರೆ ಸೊ ಈ ವಾಷಿಂಗ್ ಸೈಕಲ್ನ ಆಟೋಮೆಟಿಕ್ಕಾಗಿ ಇದು ಮಷೀನಲ್ಲಿ ಬಂತು. ಸೊ ಮಷೀನಲ್ಲಿ ಬಂದ ತಕ್ಷಣ ಏನಾಗಿದೆ, ಡೌನ್ಲೋಡ್ ಸೈಕಲಲ್ಲಿ ಬಂದು ಆಟೋಮೆಟಿಕ್ಕಾಗಿ ನಮಗೆ ಇಂಡಿಕೇಶನ್ ತೋರಿಸ್ತಾ ಇದೆ. ಸೊ ನೋಡ್ಬೋದು ಟಪ್ ಕ್ಲೀನ್ ಕೋಚ್ ಅಂತ ಹೇಳಿ ಕೊಟ್ಟಿರ್ತಾರೆ. ಸೊ ಟಪ್ ಕ್ಲೀನ್ ಕೋಚಲ್ಲಿ ಬಂದ್ಬಿಟ್ಟು ಏನಂತ ಹೇಳಿದ್ರೆ ಎವ್ರಿ 30 ವಾಶ್ ಸೈಕಲ್ಸ್ಗೆ ಒನ್ಸು ಸೊ ನಮಗಿದು ಬಂದು ರಿಮೈಂಡ್ ಮಾಡುತ್ತೆ. ಮಂತ್ಲಿ ಇಯರ್ಲಿ ಈ ಪರ್ಟಿಕ್ಯುಲರ್ ವಾಷಿಂಗ್ ಮಷೀನ್ ನಾನು ಯೂಸ್ ಮಾಡ್ತಾ ಇದ್ದೀನಿ. ಸೊ 1 ವೀಕಲ್ಲಿ ನಾನು ಯೂಸ್ ಮಾಡಿದ್ದೀನಿ ಅಂತ ಹೇಳಿದ್ರೆ ಸೊ ಎಷ್ಟು ಪವರ್ ಕನ್ಸಂಪ್ಷನ್ ತೊಗೊಂಡಿದೆ ಸೊ ಅದೇ ಚೆಕ್ ಮಾಡ್ಬೋದು. ಸೊ ಎಷ್ಟು ಟೈಮು ಟೈಮ್ ಆಗಿ ಹೋಯ್ತದು ಅರ್ಧ ಗಂಟೆ ಬೈ ಆಗೋ ಇಲ್ಲ 5 ನಿಮಿಷ. ಸೊ ಅಟ್ ದ ಸೇಮ್ ಟೈಮ್ ಒಂದ್ಸಲಿ ಔಟ್ ಆಫ್ ವಾರಂಟಿ ಪ್ರಾಡಕ್ಟ್ ಅಂತ ಬಂದಾಗ ಸೊ ವಿಸಿಟ್ ಮಾಡೋದಕ್ಕೂ ಕೂಡ ಮಿನಿಮಮ್ 500 ಇಂದ 600 ರುಪೀಸ್ ಎನಿ ಎಲೆಕ್ಟ್ರಾನಿಕ್ ಅಪ್ಲಯನ್ಸಸ್ ವಿಸಿಟಿಂಗ್ ಚಾರ್ಜಸ್ ಇದ್ದೇ ಇರುತ್ತೆ. ಸೊ ಜಸ್ಟ್ ಇವಾಗ ಒಂದು ಲಿಂಟ್ಸಿಂದ ಇನ್ಲೆಟ್ ಪೈಪ್ ಬ್ಲ್ಯಾಕ್ ಆಗಿದೆ ಅಂತ ಹೇಳಿದ್ರೆ ಬಂದರೆ ಟೆಕ್ನಿಷಿಯನ್ ಕೂಡ ಏನೂ ಮಾಡಲ್ಲ, ಆ ಲಿಂಟ್ಸ್ನ ಕ್ಲೀನ್ ಮಾಡಿಬಿಟ್ಟು ನಮ್ಗೆ ಹಾಕ್ಕೊಡ್ತಾರೆ. ಸೊ ಈ ಕೆಲಸ ನಾವೇ ಮಾಡ್ಕೊಬೋದು. ಸೊ ಬಟ್ ಏನಂತ ಹೇಳಿದ್ರೆ ನಮಗೆ ಗೊತ್ತಿಲ್ಲದೆ ಇರೋದ್ರಿಂದ ನಾವು ಟೆಕ್ನಿಷಿಯನ್ಸ್ನ ಕರೆಸ್ತೀವಿ. ಸೊ ಅದೇ ನನ್ನ ಹತ್ರ ಡಯಾಗ್ನೈಸ್ ಆಪ್ಷನ್ಸ್ ಇತ್ತು ಅಂತ ಹೇಳಿದಾಗ ಸೊ ತುಂಬ ಮೈನರ್ ಇಶ್ಯೂಸ್ ಇತ್ತು ಅಂತ ಹೇಳಿದಾಗ ಸೊ ಕೆಲವೊಮ್ಮೆ ನಾವೇ ಅದನ್ನು ರಿಸಾಲ್ವ್ ಮಾಡ್ಕೊಳ್ಳೋದಕ್ಕೆ ಆಪ್ಷನ್ಸ್ ಕೊಟ್ಟಿರ್ತಾರೆ. ಸೊ ಇಲ್ಲಿ ಒಂದು ಏನಂತ ಹೇಳಿದ್ರೆ ನಮಗೆ ಟೈಮ್ ಸೇವ್ ಆಗುತ್ತೆ. ಅಟ್ ದ ಸೇಮ್ ಟೈಮ್ ಮಷೀನಲ್ಲಿ ಏನು ಇಶ್ಯೂ ಇದೆ ಅಂತೇಳಿ ನಮಗೆ ಗೊತ್ತಾಗುತ್ತೆ. ಸೊ ಫಾರ್ ಎಕ್ಸಾಂಪಲ್ ಇವಾಗ ಏನಾದರೂ ಸೊ ಇವಾಗ ನಾನು ಮಷೀನ್ ಡೋರ್ನ ಕರೆಕ್ಟಾಗಿ ಲಾಕ್ ಮಾಡಿಲ್ಲ. ಸೊ ಇವಾಗ ಮಷೀನ್ ಡೋರ್ನ ನಾನು ಅರ್ಧ ಓಪನ್ ಮಾಡಿದ್ದೀನಿ. ಈಗ ಒಂದು ಪ್ರೋಗ್ರಾಮ್ನ ಸೆಲೆಕ್ಟ್ ಮಾಡ್ತೀನಿ. ಸೊ ಸೆಲೆಕ್ಟ್ ಮಾಡಿದ್ರೆ ಸೊ ಇಲ್ಲಿ ನಮಗೆ ಎರರ್ ಇಂಡಿಕೇಷನ್ ಕೋಡ್ ತೋರಿಸುತ್ತೆ. ಸೊ ಇದು ಎರರ್ ಇಂಡಿಕೇಷನ್ ಕೋಡ್ ಏನಂತ ಹೇಳಿದ್ರೆ ಸೊ ಇದು ಡೋರ್ ಕರೆಕ್ಟಾಗಿ ಲಾಕ್ ಆಗಿಲ್ಲ ಅಂತೇಳಿ. ಅಟ್ ದ ಸೇಮ್ ಟೈಮ್ ಸೊ ಇವಾಗ ನಮಗೆ ಇಲ್ಲಿ ಮೆಸೇಜ್ ಅಲರ್ಟ್ ಕೂಡ ಬರುತ್ತೆ. ಸೊ ಡೋರ್ ಓಪನ್, ಕ್ಲೋಸ್ ದ ಡೋರ್ ಕಂಪ್ಲೀಟ್ಲಿ, ಇಫ್ ದ ಎರರ್ ಈಸ್ ನಾಟ್ ರಿಲೀಸ್ಡ್ ಕಾಲ್ ಫಾರ್ ಸರ್ವಿಸ್. ಸೊ ಸ್ಮಾರ್ಟ್ ಡಯಾಗ್ನೋಸ್ ಯಾವ ಥರ ವರ್ಕ್ ಆಗುತ್ತೆ ಅಂತೇಳಿ ಸೊ ನಾವು ಇಲ್ಲೇ ಚೆಕ್ ಮಾಡ್ಕೊಬೋದು. ಹಾಯ್, ನಮಸ್ತೆ. ಮಧು ಡಿಜಿಟಲ್ ಟೆಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನು ಮಧು. ಇವತ್ತಿನ ವಿಡಿಯೋದಲ್ಲಿ LG ವಾಷಿಂಗ್ ಮಿಷಿನ್ನ ಮೊಬೈಲಲ್ಲಿ ಯಾವ ರೀತಿ ಕಂಟ್ರೋಲ್ನ ಮಾಡೋದು ಮತ್ತು ವೈಫೈ ಕನೆಕ್ಟ್ ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಇವತ್ತು ನಮ್ಮ ಜೊತೆ ಕೊಲೀಗ್ ಸತೀಶ್ ಇದ್ದಾರೆ. ಇವರು ನಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾರೆ. ಅಂದರೆ LG ವಾಷಿಂಗ್ ಮಿಷಿನ್ಗೆ ಯಾವ ರೀತಿ ಕನೆಕ್ಟ್ನ ಮಾಡ್ಬೋದು ಮತ್ತು ಅದನ್ನ ಪ್ಲೇಸ್ಟೋರ್ಗೆ ಹೋಗಿ ಯಾವ ರೀತಿ ಇನ್ಸ್ಟಾಲ್ನ ಮಾಡಿ ಲಾಗಿನ್ನ ಮಾಡಿ ಯಾವ ರೀತಿ ಯೂಸ್ ಮಾಡೋದು ಅಂತಾರೆ. ಅದೇ ರೀತಿ ಈ ಒಂದು ಅಪ್ಲಿಕೇಶನ್ ಯೂಸ್ ಮಾಡೋದ್ರಿಂದ ಏನೇನು ಬೆನಿಫಿಟ್ಸ್ ಇದೆ ಅಂತ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾರೆ. ಸೊ ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಹಾಯ್ ಸತೀಶ್. ನಮಸ್ತೆ ಎಲ್ರಿಗೂ ನಮಸ್ಕಾರ. ಸೊ ಮೈಕ್ ನಾವು ಇನ್ನೂ ಬಡವರು 2 ಮೈಕ್ ಯೂಸ್ ಮಾಡ್ತಾ ಇಲ್ಲ. ಹಾಯ್ ಸತೀಶ್. ಹಾಯ್ ಸತೀಶ್, ಈಗ LG ವಾಷಿಂಗ್ ಮಿಷಿನಲ್ಲಿ ಸೊ ನಾವು ಮೊಬೈಲ್ನಲ್ಲಿ ಕಂಟ್ರೋಲ್ ಮಾಡ್ಬೋದು ಅಂತ ಇದೆ ಅಲ್ವಾ? ಸೊ ಅದು ಎಲ್ಲ ಮಷಿನ್ಗೂ ಆಗುತ್ತಾ? ಎಲ್ಲ ಮಷಿನ್ಗೂ ಆಗಲ್ಲ. ಸೊ ಸೆಲೆಕ್ಟೆಡ್ ಮಾಡಲ್ಸಲ್ಲಿ ಕೊಟ್ಟಿರ್ತಾರೆ. ಸೊ ಆ ಸೆಲೆಕ್ಟೆಡ್ ಮಾಡಲ್ಸ್ನ ನೀವು ಐಡೆಂಟಿಫೈ ಮಾಡೋದು ತುಂಬ ಈಸಿ ಇರುತ್ತೆ. ಫಾರ್ ಎಕ್ಸಾಂಪಲ್ ನಾನು ಯಾವುದೇ ವಾಷಿಂಗ್ ಮಷಿನ್ ತೊಗೊತೀನಿ ಫ್ರಂಟ್ ಲೋಡ್ ಇವಾಗ LGನಲ್ಲಿ ಅಂತ ಹೇಳಿದ್ರೆ ಸೊ ಈಸಿ ಐಡೆಂಟಿಫಿಕೇಷನ್ ಏನಂದರೆ ಇಲ್ಲಿ ಡೌನ್ಲೋಡ್ ಸೈಕಲ್ ಅಂತ ಕೊಟ್ಟಿರ್ತಾರೆ. ಈ ಡೌನ್ಲೋಡ್ ಸೈಕಲ್ ಅಂತ ಯಾವ ಮಷೀನಲ್ಲಿ ನಮಗೆ ಒಂದು ಪ್ರೋಗ್ರಾಮ್ ಕೊಟ್ಟಿರ್ತಾನಲ್ಲ ಸೊ ಈ ಮಷೀನೆಲ್ಲ ಬಂದ್ಬಿಟ್ಟು ಏನಂತ ಹೇಳಿದ್ರೆ ಸೊ ವೈಫೈ ಎನೇಬಲ್ಡ್ ಮಾಡಲ್ಸ್ ಅಂತ ಹೇಳಿ ಕರಿತೀವಿ. ಸೊ ಇದಕ್ಕೆ ಯೂಸ್ ಮಾಡೋವಂಥ ಅಪ್ಲಿಕೇಶನ್ ಕೂಡ ನಮ್ಗೆ ಇಲ್ಲೇ ಕೊಟ್ಟಿರ್ತಾರೆ.
ಸೊ ಥಿಂಕ್ ಯು ಅಂತೇಳಿ ಇದು ಅಪ್ಲಿಕೇಶನ್ ಬರುತ್ತೆ. ಸೊ ಈ ಅಪ್ಲಿಕೇಶನ್ನ ನಾವು ಇನ್ಸ್ಟಾಲ್ ಮಾಡ್ಬೋದು, ಪ್ಲೇಸ್ಟೋರಲ್ಲಿ ಅವೈಲಬಿಲಿಟಿ ಇರುತ್ತೆ. ಸೊ ನಾವು ಒಂದ್ಸಲ ಅದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಂಡ್ವಿ ಅಂತ ಹೇಳಿದ್ರೆ, ಸೊ ಎಕ್ಸಾಂಪಲ್ ಇವಾಗ ಮನೆಯಲ್ಲಿ ಏನಾದರೂ ಮಲ್ಟಿಪಲ್ ಪ್ರಾಡಕ್ಟ್ಸ್ ಯೂಸ್ ಮಾಡ್ತೀವಿ, ಸೊ LG ಕಂಪ್ನಿದೆ ಅಂತ ಹೇಳಿದಾಗ, ಸೊ ಒಂದೇ ಅಪ್ಲಿಕೇಶನಿಂದ ನಾವು ಮಲ್ಟಿಪಲ್ ಡಿವೈಸ್ನ ಬೇಕಾದರೂ ಕನೆಕ್ಟ್ ಮಾಡಿ ಸೊ ನಾವು ಯೂಸ್ ಮಾಡ್ಬೋದಿರುತ್ತೆ. ಎಕ್ಸಾಂಪಲ್ ಇವಾಗ TV ಯೂಸ್ ಮಾಡ್ತಾ ಇರ್ತೀವಿ, ಸೊ ಸೇಮ್ ನಾವು ವಾಷಿಂಗ್ ಮಿಷಿನ್ ಇರುತ್ತೆ, ಅದ್ರ ಜೊತೆಗೆ AC ನಾನು ಯೂಸ್ ಮಾಡ್ತೀನಿ ಅಂತ ಹೇಳಿದ್ರೆ, ಸೊ ಪ್ರತಿಯೊಂದಕ್ಕೂ ಸಪ್ರೇಟ್ ಅಪ್ಲಿಕೇಶನ್ ಬೇಕು ಅಂತ ಏನಿರಲ್ಲ. ಸೊ ಜಸ್ಟ್ ಏನಿರುತ್ತೆ, ಒಂದೇ ಅಪ್ಲಿಕೇಶನಿಂದ ನಾವು ಮಲ್ಟಿಪಲ್ ಪ್ರಾಡಕ್ಟ್ಸ್ನ ಕೂಡ ಸೊ ಯೂಸ್ ಮಾಡ್ಬೋದು. ಈ ಒಂದು LG ಥಿಂಕ್ ಯು ಅಪ್ಲಿಕೇಶನ್ ಏನಿದೆ, ಇದನ್ನು ಯಾವ ರೀತಿ ನಾವು ಕನೆಕ್ಟ್ನ ಮಾಡ್ಕೊಳ್ಳೋದು ವಾಷಿಂಗ್ ಮಿಷಿನ್ಗೆ? ಸೊ ಎಕ್ಸಾಂಪಲ್ ಹೇಳ್ಬೇಕಂತ ಹೇಳಿದ್ರೆ, ಇವಾಗ ಇದು 11 kg ವಾಷಿಂಗ್ ಮಿಷಿನ್ ಬರುತ್ತೆ. ಸೊ ಇವಾಗ ನಾವು ಸ್ಟೋರಲ್ಲಿ ಇದು ಲೈವ್ ಡೆಮೋಗೆ ಅಂತ ಯೂಸ್ ಮಾಡ್ತೀವಿ ಈ ಪರ್ಟಿಕ್ಯುಲರ್ ಮಷಿನ್ನ. ಸೊ ಹಂಗಾಗಿ ಏನಂದರೆ ಕಸ್ಟಮರ್ಗೆ ಎಕ್ಸ್ಪೀರಿಯೆನ್ಸ್ ಮಾಡಲಿಕ್ಕೋಸ್ಕರ ನಾವು ಮೊಬೈಲಲ್ಲಿ ಕನೆಕ್ಟ್ ಕೂಡ ಮಾಡ್ಕೊಂಡಿರ್ತೀವಿ. ಸೊ ಫಸ್ಟು ನಾನು ಅದನ್ನು ಯಾವ ಥರ ಯೂಸ್ ಮಾಡ್ಬೋದು, ಇವಾಗ ಕೆಲವು ಕಸ್ಟಮರ್ಸ್ಗೆ ಒಂದು ಡೌಟ್ಸ್ ಇರುತ್ತೆ. ಸೊ ವೈಫೈಗೋಸ್ಕರ ನಾವು ಎಕ್ಸ್ಟ್ರಾ ಪೇ ಮಾಡ್ತಾಯಿದ್ದೀವಿ, ಸೊ ಇಲ್ಲ ವೈಫೈ ನಮ್ಗೆ ಯೂಸ್ ಆಗದೇ ಇರ್ಬೋದು. ಮೇಯ್ನ್ಲಿ ಏನಂತ ಹೇಳಿದ್ರೆ ವಾಷಿಂಗ್ ಮಿಷಿನು, ಫ್ರಿಜ್ಜು ಇದರಲ್ಲೆಲ್ಲ ನಮಗೇನು ಯೂಸ್ ಆಗುತ್ತೆ ವೈಫೈ. ಸೊ ಈಗ TV ಅಂದರೆ ನಾವು ಲೈಕ್ ಏನಾದರೂ ಒಂದು ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡ್ತೀವಿ, TVಗೆ ಸ್ಕ್ರೀನ್ ಮಿರರಿಂಗ್ ಮಾಡ್ತೀವಿ, ಸೊ ಈ ಥರದಕ್ಕೆ ಯೂಸ್ ಆಗುತ್ತೆ. ವಾಷಿಂಗ್ ಮಿಷಿನಲ್ಲಿ ವೈಫೈ ಏನು ಸಂಬಂಧ, ವೈಫೈಗೂ ವಾಷಿಂಗ್ ಕ್ವಾಲಿಟಿಗೂ ಸಂಬಂಧ ಇದೆಯಾ? ಹೌದು. ಸೊ ಇದೊಂದು ಕಾನ್ಸೆಪ್ಟ್ ಇರುತ್ತೆ, ಮೈಂಡಲ್ಲಿ ಇರುತ್ತೆ. ಸೊ ಯಾವ ಥರ ನಮ್ಗೆ ಯೂಸ್ ಮಾಡಲಿಕ್ಕೆ ಬೆನಿಫಿಟ್ ಆಗುತ್ತೆ, ಸೊ ಏನಕ್ಕೆ ವೈಫೈ ಅವಶ್ಯಕತೆ ಇದೆ ಅನ್ನೋದನ್ನು ಬೇಕಾದ್ರೆ ನಾವು ಇವಾಗ ಫಸ್ಟು ಏನಿದೆ ಮೊಬೈಲಲ್ಲಿ ಅಪ್ಲಿಕೇಶನ್ ಇರೋದನ್ನು ನಾನು ತೋರಿಸ್ತೀನಿ. ಸೊ ಅದಾದಮೇಲೆ ಅದನ್ನು ಯಾವ ಥರ ಕನೆಕ್ಟ್ ಮಾಡಬೇಕು ಮತ್ತು ಅದನ್ನು ಸೊ ಯಾವ ಥರ ಮಷಿನ್ ಜೊತೆಗೆ ನಾವು ಪೇರ್ ಮಾಡ್ಕೊಬೇಕು, ಸೊ ಏನು ಬೇಸಿಕ್ ಇನ್ಫಾರ್ಮೇಷನ್ ಬೇಕಾಗುತ್ತೆ ಇದನ್ನು ನಾನು ಕೊನೆಯಲ್ಲಿ ಬೇಕಾದ್ರೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಇವಾಗ ನನ್ನ ಮೊಬೈಲಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಯಾವ ಥರ ನಾವು ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡಬೇಕು, ಯಾವ ಥರ ಕನೆಕ್ಟ್ ಮಾಡ್ಬೋದು, ಮತ್ತು ಕನೆಕ್ಟ್ ಮಾಡಿದ್ಮೇಲೆ ಯೂಸ್ ಮಾಡೋದ್ರ ಬೆನಿಫಿಟ್ಸ್ ಏನಿದೆ ಸೊ ಮೇಜರಾಗಿ, ಸೊ ಇದ್ರ ಬಗ್ಗೆ ನಿಮ್ಗೆ ಹೇಳ್ಕೊಡ್ತೀನಿ ನಾನು. ಸೊ ಇವಾಗ ನಾವು ಫಸ್ಟು ಬಂದುಬಿಟ್ಟು ಸೊ ಪ್ಲೇಸ್ಟೋರಲ್ಲಿ ಹೋಗಿ ಸೊ ಥಿಂಕ್ ಯು ಅಂತೇಳಿ ನಾವು ಟೈಪ್ ಮಾಡಿದ್ವಿ. ಸೊ ಥಿಂಕ್ ಯು ಅಂತ ಟೈಪ್ ಮಾಡಿದ ತಕ್ಷಣ ಏನಾಗುತ್ತೆ, ಸೊ ಇಲ್ಲಿ ನಮಗೆ ಅಪ್ಲಿಕೇಶನ್ ತೋರಿಸುತ್ತೆ ಥಿಂಕ್ ಯು ಆ್ಯಪ್ LG ಅಂತೇಳಿ. ಸೊ ಇದನ್ನು ನಾನು ಸೆಲೆಕ್ಟ್ ಮಾಡಿದ್ರೆ, ಸೊ ಇಲ್ಲಿ ನಾನೇನಂತ ಹೇಳಿದ್ರೆ ಲಾಗಿನ್ ಆಗಬೇಕು. ಫಸ್ಟು ಚಾಲು ಮಾಡಿದ್ದೀವಿ. ಸೊ ಮತ್ತು ಮೊಬೈಲ್ ಜೊತೆಗೆ ನಾನು ಇವಾಗ ಆ್ಯಡ್ ಮಾಡಿದ್ದೀನಿ. ಸೊ ಆ್ಯಡ್ ಮಾಡಿದಾಗ ಸೊ ಇವಾಗ ನಾನು ಇದನ್ನು ಆನ್ ಮಾಡ್ತಾಯಿದ್ದೀನಿ. ಇವಾಗ ನನ್ನ ಮೊಬೈಲಲ್ಲಿ ಬಂದು 2 ಡಿವೈಸ್ ಕನೆಕ್ಟ್ ಇದೆ. ಸೊ 2ರಲ್ಲಿ ಒಂದು ಡಿವೈಸ್ ಬಂದು ಸೊ ಆಫ್ಲೈನ್ ಅಂತ ತೋರಿಸ್ತಾ ಇದೆ, ಮೀನ್ಸ್ ಪವರ್ ಆಫ್ ಅಂತೇಳಿ ತೋರಿಸ್ತಾ ಇದೆ. ಸೊ ಇನ್ನೊಂದು ಬಂದು ಏನಂತ ಹೇಳಿದ್ರೆ ಸ್ಟ್ಯಾಂಡ್ ಬೈ ಮೋಡ್ ಅಂತೇಳಿ ತೋರಿಸ್ತಾ ಇದೆ. ಸ್ಟ್ಯಾಂಡ್ ಬೈ ಮೋಡಲ್ಲಿ ಇದೆ ಅಂತ ಹೇಳಿದ್ರೆ, ಸೊ ಎಕ್ಸಾಂಪಲ್ ಇವಾಗ ನಾನು ಅದನ್ನು ಸ್ಟ್ಯಾಂಡ್ ಬೈ ಮೋಡ್ ಮೇಲೆ ಕ್ಲಿಕ್ ಮಾಡಿದ್ರೆ, ಸೊ ಇವಾಗ ಏನಿದೆ ಸೊ ಮಷೀನಲ್ಲಿ ನಾನು ಏನು ಯೂಸ್ ಮಾಡ್ಬೋದು ಆ ಪ್ರೋಗ್ರಾಮ್ಸ್ ಇವಾಗ ಜಸ್ಟ್ ನಾನು ಒಂದ್ಸಲಿ ಮಿಷಿನ್ನ ಸ್ಟಾರ್ಟ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಕಾಟನ್ ಅನ್ನೋ ಪ್ರೋಗ್ರಾಮ್ ನಮಗೆ ಸೆಲೆಕ್ಟ್ ಆಗಿರುತ್ತೆ. ಸೊ ಈಗ ಕಾಟನ್ ಅನ್ನೋ ಪ್ರೋಗ್ರಾಮಲ್ಲಿ ವಾಷಿಂಗ್ ಸೈಕಲ್ ಯಾವ ಥರ ವರ್ಕ್ ಆಗುತ್ತೆ ಅನ್ನೋದನ್ನು ಇಲ್ಲಿ ಕ್ಲಿಯರಾಗಿ ಕೊಟ್ಟಿರ್ತಾರೆ. ಸೊ ವಾಶ್ ಬಂದು ನಾರ್ಮಲ್ ಆಗಿರುತ್ತೆ, ಸ್ಪಿನ್ನು ಮ್ಯಾಕ್ಸಿಮಮ್ ಸ್ಪೀಡ್ ತೊಗೊಳುತ್ತೆ. ಅಂದರೆ ಇವಾಗ ನಾವು ನೋಡ್ಬೋದು 1400 RPM ಇರುತ್ತೆ ಇದರಲ್ಲಿ. ಸೊ ಇವಾಗ ನಾನು ಕಾಟನ್ನ ಸೆಲೆಕ್ಟ್ ಮಾಡ್ತೀನಿ ಅಂತ ಹೇಳಿದ್ರೆ, ಸೊ ಏನಿರುತ್ತೆ 1400 RPM ಮ್ಯಾಕ್ಸಿಮಮ್ RPM ಲೆವೆಲ್ನ ತೊಗೊಳುತ್ತೆ ಮಷೀನು. ಸೊ ಇದರಲ್ಲಿ ಪ್ರೀ ವಾಶ್ ಆಫ್ ಆನ್ ಆಗಿಲ್ಲ, ಹಂಗಾಗಿ ಏನಂತ ಹೇಳಿದ್ರೆ ಪ್ರೀ ವಾಶ್ ಕೂಡ ಆಫ್ ಅಂತಲೇ ತೋರಿಸ್ತಾ ಇದೆ. ಸ್ಟೀಮ್ನ ನಾವು ಎನೇಬಲ್ ಮಾಡಿಲ್ಲ, ಸೊ ಸ್ಟೀಮ್ ಕೂಡ ಆಫ್ ಅಂತ ತೋರಿಸ್ತಾ ಇದೆ. ಸೊ ನಾರ್ಮಲ್ ಸೈಕಲ್ ಇದೆ ಇವಾಗ. ಸೊ ಇವಾಗ ನನಗೆ ಇಲ್ಲಿ ನೋಡಲಿಕ್ಕೆ 14 ವಾಷಿಂಗ್ ಪ್ರೋಗ್ರಾಮ್ಸ್ ಕೊಟ್ಟಿರ್ತಾರೆ. ಸೊ ಈ 14 ವಾಷಿಂಗ್ ಸೈಕಲ್ಸ್ನ ನಾನು ಯೂಸ್ ಮಾಡ್ಬೋದು. ಸೊ ಇಲ್ಲ ಇದ್ರ ಜೊತೆಗೆ ಇನ್ನೂ ನನಗೆ ಅಡಿಷ್ನಲ್ ವಾಷಿಂಗ್ ಸೈಕಲ್ಸ್ ಬೇಕು ಅಂತ ಹೇಳಿದಾಗ, ಸೊ ಇಲ್ಲಿ ನಿಮಗೆ ಸೊ ಆಪ್ಷನ್ಸ್ ಕೊಟ್ಟಿರ್ತಾನೆ ಯೂಸ್ಫುಲ್ ಫೀಚರ್ಸ್ ಅಂತೇಳಿ. ಸೊ ಯೂಸ್ಫುಲ್ ಫೀಚರ್ಸ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಫಸ್ಟು ಬಂದು ಡೌನ್ಲೋಡ್ ಸೈಕಲ್ಸ್ ಅಂತೇಳಿ ನಿಮ್ಗೆ ಕಾಣಿಸುತ್ತೆ. ಸೊ ಡೌನ್ಲೋಡ್ ಸೈಕಲ್ ಮೇಲೆ ಕ್ಲಿಕ್ ಮಾಡಿದಾಗ, ಸೊ ಈಗ ನನಗೇನಿದೆ 14 ವಾಷಿಂಗ್ ಪ್ರೋಗ್ರಾಮ್ಸ್ ಜೊತೆಗೆ ಅಡಿಷ್ನಲ್ ವಾಷಿಂಗ್ ಸೈಕಲ್ಸ್ ಬರುತ್ತೆ. ಸೊ ಅದು ಮಷೀನ್ ಟು ಮಷೀನ್ ವೇರಿ ಆಗುತ್ತೆ, ಮಾಡೆಲ್ ಟು ಮಾಡೆಲ್ ವೇರಿ ಆಗುತ್ತೆ ನಂಬರ್ ಆಫ್ ಪ್ರೋಗ್ರಾಮ್ಸ್ ಬಂದು. ಸೊ ಈ ಪರ್ಟಿಕ್ಯುಲರ್ ಮಷೀನ್ಗೆ ಬಂದು 27 ಅಡಿಷ್ನಲ್ ವಾಶ್ ಸೈಕಲ್ಸ್ ಬಂದು ಸೊ ನಾವು ಥ್ರೂ ಮೊಬೈಲ್ ಬಂದು ಆಪ್ರೇಟ್ ಮಾಡ್ಕೊಬೋದು. ಸೊ ಎಕ್ಸಾಂಪಲ್ ಇವಾಗ ನಮಗೆ 1 hour ವಾಶ್ ಅಂತ ಕೊಟ್ಟಿರ್ತಾರೆ, ಮತ್ತು ಬೇಬಿ ಕೇರ್ ಇರುತ್ತೆ, ಬ್ಲ್ಯಾಂಕೆಟು, ಕೋಲ್ಡ್ ವಾಶ್, ಕಲರ್ ಪ್ರೊಟೆಕ್ಷನ್ನು, ಡ್ರೈನು, ಜಿಮ್ ಕ್ಲಾತ್ಸು, ಹೈಜೀನ್. ಸೊ ಈ ಥರ ಟೋಟಲ್ 27 ವಾಷಿಂಗ್ ಸೈಕಲ್ಸ್ ಇದೆ. ಈಗ ಎಕ್ಸಾಂಪಲ್ ಇವಾಗ ನನಗೆ ಸೊ ಈ ಮಷೀನಲ್ಲಿ ಇಲ್ಲದೆ ಹೋಗಿರೋ ಪ್ರೋಗ್ರಾಮ್ ಅಂತ ಹೇಳಿದ್ರೆ, ಸೊ ನಾನೊಂದು ಯಾವುದಾದ್ರೂ ಒಂದು ಪ್ರೋಗ್ರಾಮ್ನ ನಿಮಗೆ ಸೆಲೆಕ್ಟ್ ಮಾಡಿ ತೋರಿಸ್ಕೊಡ್ತೀನಿ ಯಾವ ಥರ ಯೂಸ್ ಮಾಡ್ಬೋದು ಅಂತೇಳಿ. ಎಕ್ಸಾಂಪಲ್ ಇವಾಗ ನಮಗೆ ಇಲ್ಲಿ ಸ್ಕೂಲ್ ಯೂನಿಫಾರ್ಮ್ ಅನ್ನೋ ಪ್ರೋಗ್ರಾಮ್ ಇಲ್ಲ 14 ವಾಷಿಂಗ್ ಸೈಕಲಲ್ಲಿ. ಸೊ ಬಟ್ ಇವಾಗ ನಾವು ಮ್ಯಾಕ್ಸಿಮಮ್ ಸ್ಕೂಲ್ ಯೂನಿಫಾರ್ಮ್ಸ್ ವಾಶ್ ಮಾಡ್ತಾರೆ ಮನೆಗಳಲ್ಲಿ. ಸೊ ಆ ಪ್ರೋಗ್ರಾಮ್ನ ನಾನು ಸೊ ಇವಾಗ ಸ್ಕೂಲ್ ಯೂನಿಫಾರ್ಮ್ನ ಸೆಲೆಕ್ಟ್ ಮಾಡಿದ್ದೀನಿ. ಸೊ ಸೆಲೆಕ್ಟ್ ಮಾಡಿ ಡೌನ್ಲೋಡ್ ಟು ವಾಷರ್ ಅಂತ ಹೇಳಿಕೊಟ್ಟ. ಈಗ ನಾವು ಅಬ್ಸರ್ವ್ ಮಾಡ್ಬೋದು ಪ್ರೋಗ್ರಾಮ್ ಬಂದು ಕಾಟನಲ್ಲಿದೆ. ಸೊ ಇವಾಗ ನಾನು ಡೌನ್ಲೋಡ್ ಟು ವಾಷರ್ ಅಂತೇಳಿ ಸೆಂಡ್ ಮಾಡಿದ್ರೆ, ಸೊ ಈ ವಾಷಿಂಗ್ ಸೈಕಲ್ನ ಆಟೋಮೆಟಿಕ್ಕಾಗಿ ಇದು ಮಷೀನಲ್ಲಿ ಬಂತು. ಸೊ ಮಷೀನಲ್ಲಿ ಬಂದ ತಕ್ಷಣ ಏನಾಗಿದೆ, ಡೌನ್ಲೋಡ್ ಸೈಕಲಲ್ಲಿ ಬಂದು ಆಟೋಮೆಟಿಕ್ಕಾಗಿ ನಮಗೆ ಇಂಡಿಕೇಷನ್ ತೋರಿಸ್ತಾ ಇದೆ.
ಸೊ ಡೌನ್ಲೋಡ್ ಸೈಕಲ್ ಇವಾಗ ಸೆಲೆಕ್ಟ್ ಆಗಿದೆ. ಜಸ್ಟ್ ಏನಿಲ್ಲ, ನಾನು ಮಷಿನ್ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದ್ರೆ ಆ ಪರ್ಟಿಕ್ಯುಲರ್ ವಾಶ್ ಸೈಕಲ್ಗೆ ಏನು ಬೇಕು, ಸೊ ಟೆಂಪ್ರೇಚರ್ ತೊಗೊಂಡಿದೆ, ಸ್ಪಿನ್ನಿಂಗ್ ಸ್ಪೀಡ್ನ ತೊಗೊಂಡಿದೆ. ಸೊ ಪ್ಲಸ್ ಸ್ಕೂಲ್ ಯೂನಿಫಾರ್ಮ್ ಯೂಸ್ ಮಾಡ್ತಾ ಇರೋದ್ರಿಂದ ಸೊ ನಾವು ವಾಶ್ ಮಾಡಾದಮೇಲೆ ಸೊ ಏನು ಮಾಡ್ತೀವಿ, ಐರನ್ ಮಾಡಿ ವೇರ್ ಮಾಡ್ತೀವಿ. ಸೊ ಅದಕ್ಕೋಸ್ಕರ ಬಂದು ಆಟೋಮೆಟಿಕ್ಕಾಗಿ ರಿಂಕಲ್ ಕೇರ್ ಕೂಡ ಇದರಲ್ಲಿ ನಮಗೆ ಆ್ಯಕ್ಟಿವೇಟ್ ಆಗಿರೋದು ಇಲ್ಲಿ ಇಂಡಿಕೇಟ್ ಆಗ್ತಾ ಇದೆ. ಸೊ ಈ ರೀತಿ ನಿಮ್ಗೆ ಏನಂತ ಹೇಳಿದ್ರೆ ಸ್ಪೆಸಿಫಿಕ್ಕಾಗಿ ನಿಮ್ಗೆ ಯೂಸ್ ಮಾಡೋವಂಥ ಬೇಕಾಗಿರೋವಂಥ ಪ್ರೋಗ್ರಾಮ್ಸ್ಗಳಿತ್ತು ಅಂತ ಹೇಳಿದ್ರೆ ನಾನು ಮಷೀನಲ್ಲಿ ಇಲ್ಲ. ಸೊ ಬಟ್ ಮೊಬೈಲಲ್ಲಿ ಅಪ್ಲಿಕೇಶನಲ್ಲಿ ಆಪ್ಷನ್ಸ್ ಕೊಟ್ಟಿರ್ತಾರೆ. ಸೊ ನಾವು ಸೆಲೆಕ್ಟ್ ಮಾಡಿ ಯೂಸ್ ಮಾಡ್ಬೋದು. ಯಾವುದೇ ಎಲೆಕ್ಟ್ರಾನಿಕ್ ಮೇಯ್ನ್ಲಿ ಅಪ್ಲಯನ್ಸಸ್ ಅಂತ ಬಂದಾಗ ನಾವು 1 ಇಯರ್ ಅಥವಾ 2 ಇಯರ್ಸ್ ಸ್ಪ್ಯಾನ್ಗೆ ನಾವು ಯೂಸ್ ಮಾಡಲ್ಲ. ಸೊ ಮಿನಿಮಮ್ 8 to 10 ಇಯರ್ಸಲ್ಲಿ ಯೂಸ್ ಮಾಡ್ತೀವಿ. ಸೊ ಅವಶ್ಯಕತೆ ಇದ್ದಾಗ ನಾವು ಯೂಸ್ ಮಾಡ್ಕೊಬೋದು. ಯಾವಾಗಲೂ ವೈಫೈ ಕನೆಕ್ಟ್ ಮಾಡಿ ಅದರಿಂದನೇ ಪ್ರೋಗ್ರಾಮ್ ಸೆಲೆಕ್ಟ್ ಮಾಡಬೇಕು ಅನ್ನೋದೇನಿರಲ್ಲ. ಸೊ ನಿಮ್ಗೆ ರಿಕ್ವೈರ್ಮೆಂಟ್ ಇತ್ತು ಅಂತ ಹೇಳಿದ್ರೆ ಒಂದು 2-3 ಇಯರ್ಸ್ ಆದಮೇಲೆ ಯಾವುದೋ ಒಂದು ಪ್ರೋಗ್ರಾಮ್ ಇದರಲ್ಲಿ ಇರೋದು ನನಗೆ ಬೇಕಾಗಿತ್ತು ಅನ್ನಿಸಿದಾಗ ನಾನು ಕನೆಕ್ಟ್ ಮಾಡಿ ಯೂಸ್ ಮಾಡ್ಬೋದು. ಸೊ ಇದು ಬೆನಿಫಿಟ್ ಇರುತ್ತೆ. ಸೊ ಇದ್ರ ಜೊತೆಗೆ ಇವಾಗ ವಾಷಿಂಗ್ ಸೈಕಲ್ಸ್ ಮೀನ್ಸ್ ಏನಿದೆ ಪ್ರೋಗ್ರಾಮ್ಸ್ನ ಅಡಿಷ್ನಲಾಗಿ ಯೂಸ್ ಮಾಡೋದು ಯಾವ ಥರ ಅಂತ ಹೇಳಿದ್ವಿ. ಸೊ ಅದ್ರ ಜೊತೆಗೆ ನಿಮಗೆ ಇವಾಗ ಏನಂತ ಹೇಳಿದ್ರೆ ಮೇಯ್ನ್ಲಿ ಬಂದು ಮಷಿನ್ ಮೇಂಟೆನೆನ್ಸ್. ಸೊ ಮಷಿನ್ ಮೇಂಟೆನೆನ್ಸ್ ಅಂತ ಬಂದಾಗ ಸೊ ನೀವು ಯಾವುದೇ ಹೈಯರ್ ಎಂಡ್ ಇರಲಿ ಲೋಯರ್ ಎಂಡ್ ಇರಲಿ ಸೊ ಫುಲ್ಲಿ ಆಟೋಮೆಟಿಕ್ ವಾಷಿಂಗ್ ಮಷಿನ್ ಅಂತ ಬಂದಾಗ ಸೊ ಟಪ್ ಕ್ಲೀನಿಂಗ್ ಪ್ರೋಗ್ರಾಮ್ ಅಂತೇಳಿ ಕೊಟ್ಟಿರ್ತಾರೆ. ಟಪ್ ಕ್ಲೀನ್ ಬಂದೇನೆಂದರೆ ಮೇಂಟೆನೆನ್ಸ್ ಸೈಕಲ್. ಎಕ್ಸಾಂಪಲ್ ಇವಾಗ ನಮ್ಗೆ ಈ ಮಿಷಿನಲ್ಲಿ ಕೂಡ ಟಪ್ ಕ್ಲೀನ್ ಆಪ್ಷನ್ಸ್ ಇದೆ. ಸೊ ಟಪ್ ಕ್ಲೀನ್ ಆಪ್ಷನ್ ಬಂದ್ಬಿಟ್ಟು ಏನಂತ ಹೇಳಿದ್ರೆ ಸೊ ಇದು ನಮಗೇನಂದರೆ ಎವ್ರಿ 30 ವಾಶ್ ಸೈಕಲ್ಸ್ ಒನ್ಸ್ ನಾವು ಟಪ್ ಕ್ಲೀನ್ ಮಾಡ್ಕೊತೀವಿ ಅಂತ ಹೇಳಿದ್ರೆ ಮಧು ಏನಾಗಿದೆ ಗೊತ್ತಾ, ಮಾತಾಡಲ್ಲ ಏನಾಗಿದೆ ಅಂದರೆ ಫಸ್ಟು ವಾಷಿಂಗ್ ಪ್ರೋಗ್ರಾಮ್ದೆಲ್ಲ ಡೆಮೋ ಕೊಟ್ಟನಲ್ಲ ಅದು ಆ್ಯಡ್ ಆಗೈತೆ. ಅದಾದಮೇಲೆ ಸ್ಕ್ರೀನ್ ರೆಕಾರ್ಡ್ ಆಫ್ ಆಗ್ಬಿಡೈತೆ. ಸೊ ನಾವು ಯಾವುದೇ ವಾಷಿಂಗ್ ಮಷಿನ್ನ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರು ಕೂಡ ಸೊ 30 ವಾಶ್ ಸೈಕಲ್ಸ್ ಒನ್ಸ್ ನಾವು ಟಪ್ ಕ್ಲೀನ್ ಮಾಡ್ಕೊತೀವಿ ಅಂತ ಹೇಳಿದ್ರೆ ಸೊ ಮಷಿನ್ ಬಾಳಿಕೆ ಚೆನ್ನಾಗಿರುತ್ತೆ. ಮೀನ್ಸ್ ಇನ್ನರ್ ಟಬ್ಬಲ್ಲಿ ಅಥವಾ ಔಟರ್ ಟಬ್ಬಲ್ಲಿ ಏನಾದರೂ ಸ್ಕೇಲಿಂಗ್ ಫಾರ್ಮೇಷನ್ ಆಗಿದ್ರೆ ಸೊ ಲಿಂಟ್ಸು ಅಥವಾ ಡಸ್ಟ್ ಪಾರ್ಟಿಕಲ್ಸ್ ಏನಾದರೂ ಉಳ್ಕೊಂಡಿತ್ತು ಅಂತ ಹೇಳಿದ್ರೆ ಸೊ ನಾವು ಟಪ್ ಕ್ಲೀನ್ ಮಾಡ್ಕೊಂಡಾಗ ಏನಾಗುತ್ತೆ ಅದೆಲ್ಲ ನೀಟಾಗಿ ವಾಶ್ ಆಗಿಬಿಟ್ಟು ಡ್ರೈನ್ ಔಟ್ ಆಗುತ್ತೆ. ಸೊ ಎಕ್ಸಾಂಪಲ್ ಇವಾಗ ನಾವು ಒಂದು ಕಸ್ಟಮರಿಗೆ ಸಜೆಸ್ಟ್ ಮಾಡ್ತೀವಿ ಅಂತ ಹೇಳಿದ್ರೆ ಎವ್ರಿ ಡೇ ಅಥವಾ ಲೈಕ್ ಆಲ್ಟರ್ನೇಟಿವ್ ಡೇಸಲ್ಲಿ ಕಸ್ಟಮರ್ ವಾಶ್ ಮಾಡ್ತಾರೆ ಅಂತ ಹೇಳಿದ್ರೆ ಒಂದು 2 months ಒನ್ಸ್ ಕ್ಲೀನ್ ಮಾಡ್ಕೊಳ್ಳಿ, ಟಪ್ ಕ್ಲೀನ್ ಆಪ್ಷನ್ನ ಸೆಲೆಕ್ಟ್ ಮಾಡಿ ಯೂಸ್ ಮಾಡಿ ಅಂತ ಹೇಳ್ತೀವಿ. ಸೊ ಅದರ್ವೈಸ್ ಕೆಲವು ಕಸ್ಟಮರ್ಸ್ ವೀಕ್ಲಿ ಒನ್ಸ್ ಇಲ್ಲ ಟ್ವೈಸ್ ಮಷೀನ್ನ ಯೂಸ್ ಮಾಡ್ತಾರೆ ಅಂತ ಹೇಳಿದಾಗ ಸೊ 3 months ಒನ್ಸ್ ಅದನ್ನು ನಾವು ಕ್ಲೀನ್ ಮಾಡ್ಕೊಳ್ಳಿ ಅಂತೇಳಿ ಸಜೆಸ್ಟ್ ಮಾಡ್ತೀವಿ. ಸೊ ಬಟ್ ಕಸ್ಟಮರ್ಸ್ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಯಾರೂ ಕೌಂಟ್ ಮಾಡಿ ವಾಶ್ ಮಾಡಲ್ಲ. ಸಮ್ಟೈಮ್ಸ್ ಅದು 6 months ಆದರೂ ಕೂಡ ನಾವು ಕ್ಲೀನ್ ಮಾಡ್ಕೊಳ್ಳೋದಿಲ್ಲ. ಇದು ಏನಂದರೆ ಮಿಷಿನ್ ಮೇಂಟೆನೆನ್ಸು. ಸೊ ನಮಗೇನಾಗುತ್ತೆ ವೇರ್ ಆ್ಯಂಡ್ ಟೇರ್ ಆಗೋ ಚಾನ್ಸಸ್ಗಳಿರುತ್ತೆ. ಸೊ ಹಂಗಾಗಿ ಏನಂತ ಹೇಳಿದ್ರೆ ಇವಾಗ ನಮ್ಗೆ ಇಲ್ಲಿ ನೋಡ್ಬೋದು ಟಪ್ ಕ್ಲೀನ್ ಕೋಚ್ ಅಂತ ಹೇಳಿ ಕೊಟ್ಟಿರ್ತಾರೆ. ಸೊ ಟಪ್ ಕ್ಲೀನ್ ಕೋಚಲ್ಲಿ ಬಂದ್ಬಿಟ್ಟು ಏನಂತ ಹೇಳಿದ್ರೆ ಎವ್ರಿ 30 ವಾಶ್ ಸೈಕಲ್ಸ್ಗೆ ಒನ್ಸು ಸೊ ನಮಗಿದು ಬಂದು ರಿಮೈಂಡ್ ಮಾಡುತ್ತೆ. ಸೊ ಬಟ್ ಈ ಮಷೀನ್ನ ನಾವೇನಂತ ಹೇಳಿದ್ರೆ ಇದುವರೆಗೂ ಆನ್ ಮಾಡಿ ಕಂಪ್ಲೀಟ್ ಸೈಕಲಲ್ಲಿ ವಾಶ್ ಮಾಡದೇ ಇರೋದ್ರಿಂದ ಇಲ್ಲಿ ನಮಗೆ ಸೊ ನಂಬರ್ ಆಫ್ ಸೈಕಲ್ಸ್ ಇಲ್ಲಿ ತೋರಿಸ್ತಾ ಇಲ್ಲ. ಇದೇನೆಂದರೆ ಜಸ್ಟ್ ಲೈವ್ ಡೆಮೋ ಮೋಡಿಗೆ ಮಾತ್ರ ಇಟ್ಟಿರ್ತೀವಿ. ಸೊ ಕಸ್ಟಮರ್ ಯೂಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳಿದ್ರೆ ಎವ್ರಿ 30 ವಾಶ್ ಸೈಕಲ್ಸ್ ಒನ್ಸ್ ಇದು ನಮಗೆ ಸೊ ರಿಮೈಂಡರ್ನ ಕೊಡುತ್ತೆ. ಲೈಕ್ ಮೇಂಟೆನೆನ್ಸ್ ರಿಮೈಂಡರ್ ಥರ ಇರುತ್ತೆ. ಸೊ ಇವಾಗ ನಮಗೆ ಯಾವುದೇ ಒಂದು ವಾಷಿಂಗ್ ಮಿಷಿನ್ ತೊಗೋತೀರಾ ಅಂತ ಹೇಳಿದ್ರೆ ಸೊ ಫುಲ್ಲಿ ಆಟೋಮೆಟಿಕ್ ಮಿಷಿನ್ಸಲ್ಲಿ ಬಂದು ಎಲ್ಲದಕ್ಕೂ ಬಂದು 5 star ರೇಟಿಂಗ್ ಅಂತ ಹೇಳಿ ಕೊಟ್ಟಿರ್ತಾರೆ. ಸೊ ಎನರ್ಜಿ ಕನ್ಸಂಪ್ಷನ್ ರೇಟಿಂಗ್ ಏನಿರುತ್ತೆ ಎಲ್ಲದಕ್ಕೂ ಬಂದು 5 star ರೇಟಿಂಗು ಸೊ BE-ಇಂದನೇ ಸರ್ಟಿಫೈಡ್ ಆಗಿ ಬರುತ್ತೆ. ಸೊ ಬಟ್ ಆದರೂ ಕೂಡ ನಾವು ರೆಫ್ರಿಜಿರೇಟರಲ್ಲಿ ಹೇಳೋ ಥರ ಸೊ ವಾಷಿಂಗ್ ಮಿಷಿನಲ್ಲಿ ಎಕ್ಸಾಕ್ಟ್ ಈಗ ಒಂದು ಮಷಿನ್ ನಾನು ಯೂಸ್ ಮಾಡ್ತೀನಿ ಅಂತ ಹೇಳಿದ್ರೆ 1 ಮಂತಲ್ಲಿ ಎಷ್ಟು ಪವರ್ ಕನ್ಸಂಪ್ಷನ್ ತೊಗೊಳುತ್ತೆ ಅಂತ ಸೊ ಯಾವುದೇ ಮಿಷಿನಲ್ಲಿ ನಾವು ಸ್ಟಾರ್ ರೇಟಿಂಗ್ ಸ್ಟಿಕ್ಕರ್ನ ನೋಡಿ ಐಡೆಂಟಿಫೈ ಮಾಡಲಿಕ್ಕಾಗಲ್ಲ. ಸೊ ರೀಸನ್ ಏನಂತ ಹೇಳಿದಾಗ ಸೊ ಇವಾಗ ನಾನು ಒಂದು ಸೈಕಲ್ ಯೂಸ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಸೊ ಫಾರ್ ಎಕ್ಸಾಂಪಲ್ 1 hour 33 minutes ಟೈಮ್ ತೊಗೊತಾ ಇದೆ ಡುವೆಟ್ ಅನ್ನೋ ಪ್ರೋಗ್ರಾಮು. ಅದೇ ನಾನು ಸ್ಪೀಡ್ 14 ಸೆಲೆಕ್ಟ್ ಮಾಡಿದ್ರೆ ಜಸ್ಟ್ 14 minutes ವಾಶ್ ಸೈಕಲ್ ಬರುತ್ತೆ. ಹಿಂಗಿದಾಗ ಏನಾಗುತ್ತೆ ಟೈಮ್ ಡ್ಯೂರೇಷನ್ನು ಮತ್ತು ಟೆಂಪ್ರೇಚರ್ ಲೆವೆಲ್ ಮೇಲೆ ಸೊ ಆಟೋಮೆಟಿಕ್ಕಾಗಿ ಪವರ್ ಕನ್ಸಂಪ್ಷನ್ ಏನು ತೊಗೊಳುತ್ತೆ ಇದು ಡಿಫ್ರೆನ್ಸ್ ಇರುತ್ತೆ. ಸೊ ಇದನ್ನು ನಾನು ಪವರ್ ಮಾನಿಟರಿಂಗ್ ಮಾಡಬೇಕು ಅಂತ ಹೇಳಿದ್ರೆ ಸೊ ಅಪ್ಲಿಕೇಶನಲ್ಲಿ ನಿಮ್ಗೆ ಅದಕ್ಕೊಂದು ಆಪ್ಷನ್ ಕೊಟ್ಟಿರ್ತಾರೆ. ಸೊ ಏನಿಲ್ಲ ಎನರ್ಜಿ ಮಾನಿಟರಿಂಗ್ ಆಪ್ಷನ್ಸ್ ಅಂತ ಹೇಳಿ ಒಂದು ಆಪ್ಷನ್ ಇರುತ್ತೆ. ಸೊ ಇವಾಗ ಇದರಲ್ಲಿ ನಾವು ನೋಡ್ಬೋದು ಸೊ ವೀಕ್ಲಿ ಮಂತ್ಲಿ ಇಯರ್ಲಿ ಈ ಪರ್ಟಿಕ್ಯುಲರ್ ವಾಷಿಂಗ್ ಮಷಿನ್ ನಾನು ಯೂಸ್ ಮಾಡ್ತಾ ಇದ್ದೀನಿ. ಸೊ 1 ವೀಕಲ್ಲಿ ನಾನು ಯೂಸ್ ಮಾಡಿದ್ದೀನಿ ಅಂತ ಹೇಳಿದ್ರೆ ಸೊ ಎಷ್ಟು ಪವರ್ ಕನ್ಸಂಪ್ಷನ್ ತೊಗೊಂಡಿದೆ. ಸೊ ಅದೇ ನಾನು 1 ಮಂತಲ್ಲಿ ಯೂಸ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಆ ಪರ್ಟಿಕ್ಯುಲರ್ ಮಂತಲ್ಲಿ ಎಷ್ಟು ಪವರ್ ಕನ್ಸಂಪ್ಷನ್ ತೊಗೊಂಡಿದೆ ಅಂತೇಳಿ ಸೊ ನಾವು ಇದರಲ್ಲಿ ಚೆಕ್ ಮಾಡ್ಬೋದು. ಸೊ ಪವರ್ ಮಾನಿಟರಿಂಗ್ ಆಪ್ಷನ್ಸು ಕೂಡ ನಿಮಗೆ ಕೊಟ್ಟಿರ್ತಾರೆ. ಸೊ ಅದ್ರ ಜೊತೆಗೆ ಸೊ ಡಯಾಗ್ನೈಸ್ ಆಪ್ಷನ್ಸು. ಸೊ ಎಕ್ಸಾಂಪಲ್ ಏನಿದೆ ಸೊ ಇದರಲ್ಲಿ ಬಂದು ನನಗೆ ಸೈಕಲ್ಸ್ ಯೂಸ್ಡ್ ಎಷ್ಟು ಸೈಕಲ್ ನಾನು ವಾಶ್ ಮಾಡಿದ್ದೀನಿ ಅಂತ ಬೇಕಾದರೂ ಸೊ ನಾವು ಇಲ್ಲಿ ಚೆಕ್ ಮಾಡ್ಕೊಬೋದಿರುತ್ತೆ. ಬಟ್ ನೋ ರೀಸೆಂಟ್ ಹಿಸ್ಟ್ರಿ ಅಂತ ಇಲ್ಲಿ ತೋರಿಸೋದು. ಯಾಕೆ ಅಂತ ಹೇಳಿದ್ರೆ ನಾನು ಆವಾಗಲೇ ಹೇಳಿದೆ ಸೊ ಇದು ಲೈವ್ ಮೋಡಲ್ಲಿದೆ. ಬಟ್ ಇದುವರೆಗೂ ನಾವು ಒಂದ್ಸಲಿ ಕೂಡ ಕಂಪ್ಲೀಟ್ ಮಷಿನ್ ಸೈಕಲ್ನ ನಾವು ಯೂಸ್ ಮಾಡಿರಲ್ಲ. ಸೊ ಹಂಗಾಗಿ ಏನಂದರೆ ಇಲ್ಲಿ ನೋ ರೀಸೆಂಟ್ ಹಿಸ್ಟ್ರಿ ಅಂತ ತೋರಿಸ್ತಾ ಇದೆ. ಸೊ ಅದೇ ನಮಗೆ ಸೊ ಡಯಾಗ್ನೈಸ್ ಆಪ್ಷನ್ಸ್ ಕೂಡ ಇರುತ್ತೆ. ಸೊ ಫಾರ್ ಎಕ್ಸಾಂಪಲ್ ಇವಾಗ ನಾವು ಏನು ವಾಷಿಂಗ್ ಮಷಿನ್ ಯೂಸ್ ಮಾಡ್ತೀವಿ
ಸೊ ಒಂದು 4-5 ಇಯರ್ಸ್ ಆದಮೇಲೆ ಏನಾದರೂ ಸಣ್ಣ ಪುಟ್ಟ ಇಶ್ಯೂಸ್ ಇತ್ತು ಅಂತ ಹೇಳಿದ್ರೆ ಸೊ ಡಯಾಗ್ನೈಸ್ ಮಾಡ್ಕೊಬೋದು. ಡಯಾಗ್ನೈಸ್ ಅಂತ ಹೇಳಿದಾಗ ಸೊ ಇನ್ ಕೇಸ್ ಮಷೀನಲ್ಲಿ ಏನಾದರೂ ಇಶ್ಯೂಸ್ ಇತ್ತು, ಎರರ್ಸ್ ಇತ್ತು ಅಂತ ಹೇಳಿದ್ರೆ ಆಟೋಮೆಟಿಕ್ಕಾಗಿ ನಮ್ಗೆ ಏನಂತ ಹೇಳಿದ್ರೆ ಐಡೆಂಟಿಫಿಕೇಷನ್ ಬರುತ್ತೆ. ಸೊ ಇವಾಗ ಒಂದು ಜಸ್ಟ್ ಎಕ್ಸಾಂಪಲ್ ಅಂತ ಹೇಳಿದ್ರೆ ಸೊ ಆಫ್ಟರ್ ವಾರಂಟಿ ಪೀರಿಯಡಲ್ಲಿ ಏನಾದರೂ ಒಂದು ಮಷೀನಲ್ಲಿ ಇಶ್ಯೂಸ್ ಇರುತ್ತೆ, ತುಂಬ ಮೈನರ್ ಇಶ್ಯೂಸ್. ಈಗ ನಮಗೆ ಓವರ್ ಹೆಡ್ ಟ್ಯಾಕಿಂದ ಏನಾದರೂ ಲಿಂಟ್ಸು ಡಸ್ಟ್ ಎಲ್ಲ ಬಂದು ಏನಂದರೆ ಇನ್ಲೆಟ್ ಪೈಪ್ ಬ್ಲ್ಯಾಕ್ ಆಗಿದೆ ಅಂತ ಹೇಳಿದ್ರೆ ಸೊ ನಮ್ಗೆ ಎರರ್ ಇಂಡಿಕೇಷನ್ ಕೋಡ್ ತೋರಿಸುತ್ತೆ ಮಷೀನ್. ಬಟ್ ನಾವು ಕಂಪ್ಲೇಂಟ್ ಲಾಗ್ ಮಾಡ್ತೀವಿ ಸೊ ಕಸ್ಟಮರ್ ಕೇರ್ಗೆ. ಅವ್ರು ಬಂದು ವಿಸಿಟ್ ಮಾಡಿ ಚೆಕ್ ಮಾಡೋದಕ್ಕೆಲ್ಲ ಮಿನಿಮಮ್ 24 hours ಟೈಮ್ ತೊಗೊತಾರೆ. ಸೊ ಅಟ್ ದ ಸೇಮ್ ಟೈಮ್ ಒಂದ್ಸಲಿ ಔಟ್ ಆಫ್ ವಾರಂಟಿ ಪ್ರಾಡಕ್ಟ್ ಅಂತ ಬಂದಾಗ ಸೊ ವಿಸಿಟ್ ಮಾಡೋದಕ್ಕೂ ಕೂಡ ಮಿನಿಮಮ್ 500 to 600 rupees ಎನಿ ಎಲೆಕ್ಟ್ರಾನಿಕ್ ಅಪ್ಲಯನ್ಸಸ್ ವಿಸಿಟಿಂಗ್ ಚಾರ್ಜಸ್ ಇದ್ದೇ ಇರುತ್ತೆ. ಸೊ ಜಸ್ಟ್ ಇವಾಗ ಒಂದು ಲಿಂಟ್ಸಿಂದ ಇನ್ಲೆಟ್ ಪೈಪ್ ಬ್ಲ್ಯಾಕ್ ಆಗಿದೆ ಅಂತ ಹೇಳಿದ್ರೆ ಬಂದರೆ ಟೆಕ್ನಿಷಿಯನ್ ಕೂಡ ಏನೂ ಮಾಡಲ್ಲ, ಆ ಲಿಂಟ್ಸ್ನ ಕ್ಲೀನ್ ಮಾಡಿಬಿಟ್ಟು ನಮ್ಗೆ ಹಾಕ್ಕೊಡ್ತಾರೆ. ಸೊ ಈ ಕೆಲಸ ನಾವೇ ಮಾಡ್ಕೊಬೋದು. ಸೊ ಬಟ್ ಏನಂತ ಹೇಳಿದ್ರೆ ನಮಗೆ ಗೊತ್ತಿಲ್ಲದೆ ಇರೋದ್ರಿಂದ ನಾವು ಟೆಕ್ನಿಷಿಯನ್ಸ್ನ ಕರೆಸ್ತೀವಿ. ಸೊ ಅದೇ ನನ್ನ ಹತ್ರ ಡಯಾಗ್ನೈಸ್ ಆಪ್ಷನ್ಸ್ ಇತ್ತು ಅಂತ ಹೇಳಿದಾಗ ಸೊ ತುಂಬ ಮೈನರ್ ಇಶ್ಯೂಸ್ ಇತ್ತು ಅಂತ ಹೇಳಿದಾಗ ಸೊ ಕೆಲವೊಮ್ಮೆ ನಾವೇ ಅದನ್ನು ರಿಸಾಲ್ವ್ ಮಾಡ್ಕೊಳ್ಳೋದಕ್ಕೆ ಆಪ್ಷನ್ಸ್ ಕೊಟ್ಟಿರ್ತಾರೆ. ಸೊ ಇಲ್ಲಿ ಒಂದು ಏನಂತ ಹೇಳಿದ್ರೆ ನಮಗೆ ಟೈಮ್ ಸೇವ್ ಆಗುತ್ತೆ. ಅಟ್ ದ ಸೇಮ್ ಟೈಮ್ ಮಷೀನಲ್ಲಿ ಏನು ಇಶ್ಯೂ ಇದೆ ಅಂತೇಳಿ ನಮಗೆ ಗೊತ್ತಾಗುತ್ತೆ. ಸೊ ಫಾರ್ ಎಕ್ಸಾಂಪಲ್ ಇವಾಗ ಏನಾದರೂ ಸೊ ಇವಾಗ ನಾನು ಮಷೀನ್ ಡೋರ್ನ ಕರೆಕ್ಟಾಗಿ ಲಾಕ್ ಮಾಡಿಲ್ಲ. ಸೊ ಇವಾಗ ಮಷೀನ್ ಡೋರ್ನ ನಾನು ಅರ್ಧ ಓಪನ್ ಮಾಡಿದ್ದೀನಿ. ಈಗ ಒಂದು ಪ್ರೋಗ್ರಾಮ್ನ ಸೆಲೆಕ್ಟ್ ಮಾಡ್ತೀನಿ. ಸೊ ಸೆಲೆಕ್ಟ್ ಮಾಡಿದ್ರೆ ಸೊ ಇಲ್ಲಿ ನಮಗೆ ಎರರ್ ಇಂಡಿಕೇಷನ್ ಕೋಡ್ ತೋರಿಸುತ್ತೆ. ಸೊ ಇದು ಎರರ್ ಇಂಡಿಕೇಷನ್ ಕೋಡ್ ಏನಂತ ಹೇಳಿದ್ರೆ ಸೊ ಇದು ಡೋರ್ ಕರೆಕ್ಟಾಗಿ ಲಾಕ್ ಆಗಿಲ್ಲ ಅಂತೇಳಿ. ಅಟ್ ದ ಸೇಮ್ ಟೈಮ್ ಸೊ ಇವಾಗ ನಮಗೆ ಇಲ್ಲಿ ಮೆಸೇಜ್ ಅಲರ್ಟ್ ಕೂಡ ಬರುತ್ತೆ. ಸೊ ಡೋರ್ ಓಪನ್, ಕ್ಲೋಸ್ ದ ಡೋರ್ ಕಂಪ್ಲೀಟ್ಲಿ ಇಫ್ ದ ಎರರ್ ಈಸ್ ನಾಟ್ ರಿಲೀಸ್ಡ್, ಕಾಲ್ ಫಾರ್ ಸರ್ವಿಸ್. ಸೊ ಸ್ಮಾರ್ಟ್ ಡಯಾಗ್ನೈಸ್ ಯಾವ ಥರ ವರ್ಕ್ ಆಗುತ್ತೆ ಅಂತೇಳಿ ಸೊ ನಾವು ಇಲ್ಲೇ ಚೆಕ್ ಮಾಡ್ಕೊಬೋದು. ಸೊ ಈಗ ನಾನು ಡೋರ್ ಕರೆಕ್ಟಾಗಿ ಡೋರ್ ಕರೆಕ್ಟಾಗಿ ನಾವು ಕ್ಲೋಸ್ ಮಾಡದೇ ಇರೋದ್ರಿಂದ ಸೊ ನಮ್ಗೆ ಅದು ನೋಟಿಫಿಕೇಷನಲ್ಲಿ ಕೂಡ ಬರುತ್ತೆ. ಸೊ ಇದು ನಮ್ಗೆ ಏನಂತ ಹೇಳಿದ್ರೆ ಡಯಾಗ್ನೈಸಿಂದ ನಮ್ಗೆ ಯೂಸ್ ಆಗುತ್ತೆ. ಪ್ಲಸ್ ಎಷ್ಟು ಟೈಮು ಟೈಮ್ ಆಗಿ ಹೋಯ್ತದು, ಒಂದು ಅರ್ಧ ಗಂಟೆ ಬೈ ಆಗೋ. ಇಲ್ಲ 5 ನಿಮಿಷ. ಈಗ ಕನೆಕ್ಟ್ ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಟ್ಟಿದ್ದಾರೆ. ಸೊ ಇದನ್ನು ನಾವು ಎಲ್ಲಿ ಬೇಕಾದ್ರೆ ಕಂಟ್ರೋಲ್ ಮಾಡ್ಬೋದಾ? ಖಂಡಿತ ಯೂಸ್ ಮಾಡ್ಬೋದು. ಸೊ ಇವಾಗ ನಾವೇನಂತ ಹೇಳಿದ್ರೆ ವಾಷಿಂಗ್ ಮಷಿನ್ ಮನೆಯಲ್ಲಿದೆ. ಸೊ ಇವಾಗ ನಾವು ಎಕ್ಸಾಂಪಲ್ ಆಫೀಸಲ್ಲಿ ಇರ್ತೀವಿ. ಸೊ ಮನೆಯಲ್ಲಿ ಏನು ಪ್ರೋಗ್ರಾಮ್ ಸೆಲೆಕ್ಟ್ ಮಾಡಬೇಕಂತ ಯಾರಿಗಾದ್ರೂ ಗೊತ್ತಿಲ್ಲ ಅಂತ ಹೇಳಿದ್ರೆ ಸೊ ಮಷೀನ್ ಸ್ಟ್ಯಾಂಡ್ ಬೈ ಮೋಡಲ್ಲಿ ಇರಬೇಕು. ಸ್ಟ್ಯಾಂಡ್ ಬೈ ಮೋಡ್ ಮೀನ್ಸ್ ಏನಂತ ಹೇಳಿದ್ರೆ ಜಸ್ಟ್ ಮಷೀನ್ ಆನ್ ಆಗಿರಬೇಕು. ಸೊ ಅದಕ್ಕೇನಂತ ಹೇಳಿದ್ರೆ ನಾವು ಬಟ್ಟೆಗಳನ್ನ ಲೋಡ್ ಮಾಡಿರ್ತೀವಿ. ಸೊ ಮತ್ತು ವಾಟ್ರ್ ಕನೆಕ್ಟ್ ಎಲ್ಲ ಆಗಿರುತ್ತೆ ಅಂತ ಹೇಳಿದಾಗ ಸೊ ನಾನು ಆಫೀಸಲ್ಲಿಂದ ಬೇಕಾದರೂ ಆಪ್ರೇಟ್ ಮಾಡ್ಬೋದು. ಸೊ ಅದಕ್ಕೆ ಜಸ್ಟ್ ಏನಂತ ಹೇಳಿದ್ರೆ ಸೊ ನಾನು ಫಸ್ಟ್ ಟೈಮ್ ಮೊಬೈಲ್ ಜೊತೆಗೆ ಮಷೀನ್ನ ಪೇರ್ ಮಾಡ್ತಾಯಿದ್ದೀನಿ ಅಂತ ಹೇಳಿದಾಗ ಸೇಮ್ ವೈಫೈ ಕನೆಕ್ಟಿವಿಟಿನಲ್ಲಿ ನಾನು ಕನೆಕ್ಟ್ ಮಾಡ್ಕೊಬೇಕು. ಎಕ್ಸಾಂಪಲ್ ಅಂತ ಹೇಳಿದಾಗ ಇವಾಗ ನನ್ನ ಮೊಬೈಲಿಂದ ಈ ಮಷೀನ್ನ ಪೇರ್ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ ಸೊ ಇವಾಗ ನಮ್ಮ ಮನೆಯಲ್ಲಿ ವೈಫೈ ರೋಟರ್ ಇಲ್ಲೋ ಅಥವಾ ಡಾಂಗಲ್ ಏನು ಯೂಸ್ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಇವಾಗ ನಿಮ್ಮ ವೈಫೈ ಹಾಟ್ಸ್ಪಾಟ್ ಏನಿರುತ್ತಲ್ಲ ಸೊ ಅದನ್ನು ನಾನು ಆನ್ ಮಾಡಿಕೊಂಡು ಸೊ ನನ್ನ ಮೊಬೈಲ್ಗೆ ವೈಫೈ ಕನೆಕ್ಟ್ ಮಾಡ್ಕೊಬೇಕು. ಅಟ್ ದ ಸೇಮ್ ಟೈಮ್ ಮಷಿನ್ಗೆ ಕೂಡ ಅದೇ ಸೇಮ್ ವೈಫೈ ಕನೆಕ್ಟ್ ಆಗಿರಬೇಕು, ಒಂದೇ ವೈಫೈ ಕನೆಕ್ಟ್ ಆಗಿರಬೇಕು. ಸೊ ಅದಾದಮೇಲೆ ಸೊ ನಾವು ಎಲ್ಲಿಂದ ಬೇಕಾದರೂ ಯೂಸ್ ಮಾಡ್ಬೋದು. ಮಷಿನ್ ಸ್ಟ್ಯಾಂಡ್ ಬೈ ಮೋಡಲ್ಲಿರಬೇಕು, ವೈಫೈ ಕನೆಕ್ಟ್ ಆಗಿರಬೇಕು. ಸೊ ಇವಾಗ ಮತ್ತೆ ನಾನು ಯೂಸ್ ಮಾಡೋದಕ್ಕೆ ಇದಕ್ಕೆ ವೈಫೈ ಆಪ್ಷನ್ ಬೇಕಾಗಿಲ್ಲ. ಸೊ ಇವಾಗ ನಾನು ಮಷಿನ್ ಯೂಸ್ ಮಾಡ್ತಾ ಇದ್ದೀನಿ, ಮಷಿನ್ ಬಂದು ವೈಫೈಯಲ್ಲಿ ಕನೆಕ್ಟ್ ಆಗಿದೆ. ಸೊ ಬಟ್ ನಾನು ನನ್ನ ಮೊಬೈಲಲ್ಲಿ ಬಂದುಬಿಟ್ಟು ವೈಫೈ ಯೂಸ್ ಮಾಡ್ತಾ ಇಲ್ಲ. ಸೊ ಡೇಟಾಯಿಂದ ನಾನು ಯೂಸ್ ಮಾಡ್ತಾ ಇದ್ದೀನಿ. ಇನ್ನೊಂದು ಏನಂತ ಹೇಳಿದ್ರೆ ಎಕ್ಸಾಂಪಲ್ ಇವಾಗ ಮನೆಯಲ್ಲಿ ಸೊ ಇವಾಗ ವರ್ಕಿಂಗ್ ಕಪಲ್ಸ್ ಇರ್ತಾರೆ. ಸೊ ಇಲ್ಲ ಅಥವಾ ಲೈಕ್ ಒಬ್ರಿಗಿಂತ ಜಾಸ್ತಿ ಜನ ಏನಾದರೂ ಸೇಮ್ ಅಪ್ಲಿಕೇಶನ್ನ ಯೂಸ್ ಮಾಡಬೇಕಂತ ಹೇಳಿದ್ರೆ ಸೊ ನೀವು ಅದನ್ನು ಕೂಡ ಮಾಡ್ಬೋದು. ಇವಾಗ ಒಂದೇ ವಾಷಿಂಗ್ ಮಷಿನ್ನ 2 ಅಥವಾ 3 ಜನ ಕನೆಕ್ಟ್ ಮಾಡಿ ಯೂಸ್ ಮಾಡಬೇಕಂತ ಹೇಳಿದ್ರೆ ಅದಕ್ಕೆ ಕೂಡ ಆಪ್ಷನ್ ಇರುತ್ತೆ. ಸೊ ನೀವು ಅದನ್ನು ಪೇರ್ ಮಾಡ್ಕೊಬೇಕಾದ್ರೆ ಸೊ ಫಸ್ಟ್ ಯಾರ್ದು ಕನೆಕ್ಟ್ ಆಗಿರುತ್ತೆ ಮಷೀನು ಸೊ ಯಾರ ಮೊಬೈಲ್ ಜೊತೆಗೆ ಸೊ ಅದು ನಿಮಗೆ ಸೊ ಅಕ್ಸೆಪ್ಟ್ ಕೇಳುತ್ತೆ ಯೂಸ್ ಟುಗೆದರ್ ಅಂತ ಜಸ್ಟ್ ಅಪ್ರೂವಲ್ ನೀವು ಕೊಡ್ತೀರಿ ಅಂತ ಹೇಳಿದ್ರೆ ಸೊ 2 ಅಥವಾ 3 ಒಂದೇ ಮಷೀನ ಬೇಕಂದರೆ ನೀವು ಯೂಸ್ ಮಾಡಲಿಕ್ಕೂ ಕೂಡ ಆಪ್ಷನ್ಸ್ ಕೊಟ್ಟಿರ್ತಾರೆ. ಎಲ್ಲ ನೋಡಿದಾಗ ಕೆಲವೊಬ್ಬರಿಗೆ ಆಪ್ರೇಟ್ ಮಾಡೋದಕ್ಕೆ ಬರೋದಿಲ್ಲ ಅಂದರೂ ಕೂಡ ಸೊ ಅವ್ರು ಜಸ್ಟ್ ಮಷೀನ್ ಒಳಗಡೆ ಬಟ್ಟೆ ಹಾಕಿ ಆನ್ ಆಗಿದ್ರು ಕೂಡ ನಾವು ವೈಫೈಲೇ ಕಂಟ್ರೋಲ್ನ ಮಾಡ್ಬೋದು ಆಫೀಸಲ್ಲಿ. ಹೌದು, ಇವಾಗ ಯಾರಾದರೂ ಮನೇಲಿರೋರಿಗೆ ಮಷಿನ್ ಯೂಸ್ ಮಾಡೋದು ಯಾವ ಥರ ಅಂತ ಗೊತ್ತಿಲ್ಲ ಅಂತ ಹೇಳಿದ್ರೆ ಸೊ ಜಸ್ಟ್ ನಾವು ಬಟ್ಟೆಗಳನ್ನ ಹಾಕ್ಬಿಟ್ಟು ಮಷಿನ್ ಆನ್ ಮಾಡಿಬಿಟ್ರೆ ಸಾಕು. ಸೊ ನಾವು ಬೇರೆ ಕಡೆಯಿಂದ ಪ್ರೋಗ್ರಾಮ್ನ ನಮ್ಗೆ ಯಾವುದು ಬೇಕು ಪ್ರೋಗ್ರಾಮ್ನ ಬಂದು ನಾವು ಸೆಲೆಕ್ಟ್ ಮಾಡ್ಬೋದು. ಸೊ ಒಂದ್ಸಲಿ ಪ್ರೋಗ್ರಾಮ್ ನಾವು ಸೆಲೆಕ್ಟ್ ಮಾಡಿ ಸ್ಟಾರ್ಟ್ ಮಾಡಿದ್ದೀವಿ ಅಂತ ಹೇಳಿದ್ರೆ ಸೊ ಆಟೋಮೆಟಿಕ್ ವಾಶ್ ರಿನ್ ಸ್ಪಿನ್ ಎಲ್ಲ ಆದಮೇಲೆ ಕಂಪ್ಲೀಟಾಗಿ ಮಷೀನ್ ಆಫ್ ಆಗುತ್ತೆ. ಎಗೈನ್ ಸ್ಟ್ಯಾಂಡ್ ಬೈ ಮೋಡಲ್ ಬರುತ್ತೆ. ಸೊ ಬಟ್ಟೆನ ಹೊರಗಡೆ ತೊಗೊಬೋದು. ಇದು ಈಸಿ ಇರುತ್ತೆ ಯೂಸ್ ಮಾಡಲಿಕ್ಕೆ. ಫಸ್ಟ್ ಟೈಮು ನನ್ನ ಮೊಬೈಲ್ ಜೊತೆಗೆ ಮಷೀನ್ನ ಕನೆಕ್ಟ್ ಮಾಡ್ಕೊಬೇಕು ಅಂತ ಹೇಳಿದಾಗ ಸೊ ಯಾವ ಥರ ಕನೆಕ್ಟ್ ಮಾಡ್ಕೊಬೇಕು, ಕೆಲವೊಮ್ಮೆ ಏನಾಗುತ್ತೆ ಅಂತ ಹೇಳಿದ್ರೆ ಇವಾಗ ಟೆಕ್ನಿಷಿಯನ್ಗಳೇನಾದರೂ ಅರ್ಜೆಂಟಲ್ಲಿದ್ದಾಗ ನಮಗೆ ಕರೆಕ್ಟಾಗಿ ಗೈಡ್ ಮಾಡಲಿಲ್ಲ ಅಂತ ಹೇಳಿದ್ರೆ ಸೊ ನಮಗೆ ಗೊತ್ತಾಗಿರಲ್ಲ. ಸೊ ಅದನ್ನು ಜಸ್ಟ್ ಹೇಳ್ಕೊಡ್ತೀವಿ. ಸೊ ಅದು ಏನಂತ ಹೇಳಿದ್ರೆ ಜಸ್ಟ್ ಏನು ಮಷೀನ್ನ ನೀವು ಆನ್ ಮಾಡ್ತೀರಾ
ಸೊ ಆನ್ ಮಾಡಿದಾಗ ಸೊ ಇಲ್ಲಿ ನಮಗೆ ಡಿಲೇ ಎಂಡ್ ಅಂತ ಇರುತ್ತೆ. ಸೊ ಡಿಲೇ ಎಂಡ್ ಕೆಳಗಡೆ ಏನಿರುತ್ತಲ್ಲ ಸ್ಟಾರ್ ಸಿಂಬಲಲ್ಲಿ ಬಂದು ವೈಫೈ ಅಂತ ಆಪ್ಷನ್ ಕೊಟ್ಟಿರ್ತಾರೆ. ಸೊ ಇಲ್ಲಿ ರಿಮೋಟ್ ಸ್ಟಾರ್ಟ್ ಅಂತ ಇರುತ್ತೆ, ರಿನ್ಸ್ ಪ್ಲಸ್ ಅಂತ ಇರುತ್ತೆ, ರಿಂಕಲ್ ಕೇರ್ ಅಂತ ಇರುತ್ತೆ. ಯಾವುದು ಕೆಳಗಡೆ ಸ್ಟಾರ್ ಮಾರ್ಕಲ್ಲಿ ಸೊ ಒಂದು ಪ್ರೋಗ್ರಾಮ್ನ ಕೊಟ್ಟಿರ್ತಾರೆ. ಡಿಲೇ ಎಂಡ್ ಬಂದು ಮೈನ್ ಪ್ರೋಗ್ರಾಮ್ ಇರುತ್ತೆ ಈ ಬಟನ್ನಿಗೆ. ಸೊ ವೈಫೈ ಬಂದು ಆ್ಯಡೆಡ್ ಪ್ರೋಗ್ರಾಮ್ ಥರ. ಸೊ ಇದನ್ನು ನಾನು 3 ಸೆಕೆಂಡ್ಸ್ ಹೋಲ್ಡ್ ಮಾಡಬೇಕು. 3 ಸೆಕೆಂಡ್ಸ್ ಹೋಲ್ಡ್ ಮಾಡಿದಾಗ ಸೊ ನಮಗೇನಂತ ಹೇಳಿದ್ರೆ ಇವಾಗ ನೋಡ್ಬೋದು ಇಲ್ಲಿ ವೈಫೈ ಬ್ಲಿಂಕ್ ಆಗ್ತಾ ಇದೆ. ಇನ್ ಕೇಸ್ ಇದು ಆಲ್ರೆಡಿ ಕನೆಕ್ಟ್ ಆಗಿರೋ ಮಿಷಿನಿಂದ ವೈಫೈ ಸಿಂಬಲ್ ತೋರಿಸ್ತಾ ಇತ್ತು. ಇನ್ ಕೇಸ್ ನೀವು ಇದೇ ಫಸ್ಟ್ ಟೈಮ್ ಕನೆಕ್ಟ್ ಮಾಡ್ತಾ ಇರೋದು ಅಂತ ಹೇಳಿದ್ರೆ ಆ ವೈಫೈ ಸಿಂಬಲ್ ಕೂಡ ತೋರಿಸ್ತಾ ಇರಲ್ಲ. ಅದು ನೀವು ಯಾವಾಗ ಡಿಲೇ ಎಂಡ್ನ 3 ಸೆಕೆಂಡ್ಸ್ ಹೋಲ್ಡ್ ಮಾಡ್ತೀರಾ ಅದಾದಮೇಲೆ ವೈಫೈ ಮೇಲೆ ಬ್ಲಿಂಕ್ ಆಗುತ್ತೆ. ಸೊ ನೀವು ಮೊಬೈಲ್ ಜೊತೆಗೆ ಸೊ ಕನೆಕ್ಟ್ ಮಾಡ್ಕೊಬೋದು. ಸೇಮ್ ವೈಫೈಯಿಂದ ಮೊಬೈಲು ಪ್ಲಸ್ ಮಷೀನು ಎರಡನ್ನೂ ನೀವು ಕನೆಕ್ಟ್ ಮಾಡಿದ್ರೆ ಸೊ ಆಟೋಮೆಟಿಕ್ಕಾಗಿ ಅದಾದಮೇಲೆ ನೀವು ಯಾವಾಗ ಬೇಕಾದರೂ ಯೂಸ್ ಮಾಡ್ಬೋದಿರುತ್ತೆ. ನಾವು ಮೊಬೈಲಲ್ಲಿ ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀವಿ. ಸೊ ಅಟ್ ದ ಸೇಮ್ ಟೈಮ್ ವೈಫೈ ಕೂಡ ಆ್ಯಕ್ಟಿವೇಟ್ ಆಗಿದೆ ಇವಾಗ ಮಷೀನಲ್ಲಿ ಬಂದುಬಿಟ್ಟು. ಈಗ ಸೇಮ್ ವೈಫೈಯಿಂದ ಮೊಬೈಲು ಕನೆಕ್ಟ್ ಆಗಿದೆ. ಸೊ ಇವಾಗ ಇದನ್ನು ಯಾವ ಥರ ಈಸಿ ಪ್ರೋಸೆಸಲ್ಲಿ ನಮ್ಮ ಪೇರ್ ಮಾಡಬೇಕಂತ ಹೇಳಿದ್ರೆ ಸೊ ಜಸ್ಟ್ ಸಿಂಪಲ್ ಆಗಿರುತ್ತೆ. ಸೊ ಇವಾಗ ಬರ್ತಾ ಇರೋ ಮಷೀನ್ಸಲ್ಲಿ ಬಂದು ಇಲ್ಲಿ ನಿಮಗೆ ಸೊ ಸ್ಕ್ಯಾನರ್ ಕೊಟ್ಟಿರ್ತಾರೆ. ಸೊ ಈ ಸ್ಕ್ಯಾನರ್ನ ನೀವು ಸ್ಕ್ಯಾನ್ ಮಾಡಿದ್ರೆ ಆ್ಯಡ್ ಡಿವೈಸ್ ಅಂತ ಇರುತ್ತೆ. ಆ್ಯಡ್ ಡಿವೈಸಲ್ಲಿ ಹೋಗ್ಬಿಟ್ಟು ನಾನು ಅದನ್ನು ಸೆಲೆಕ್ಟ್ ಮಾಡಿದ್ರೆ ಸ್ಕ್ಯಾನರ್ ಇದೆ. ಸೊ ಈ ಸ್ಕ್ಯಾನರ್ನ ಟಚ್ ಮಾಡಿದ ತಕ್ಷಣ ಏನಾಗುತ್ತೆ ಸೊ ಇದನ್ನು ನಾನು ಸ್ಕ್ಯಾನ್ ಮಾಡ್ತೀನಿ. ಸ್ಕ್ಯಾನ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಬಂದ್ಬಿಟ್ಟು ಈ ಡಿವೈಸ್ಗೆ ಸೊ ಮಷಿನ್ ಈಸಿಯಾಗಿ ಕನೆಕ್ಟ್ ಆಗುತ್ತೆ. ಪ್ರಿಯ ವೀಕ್ಷಕರೇ, ಪ್ಲೇಸ್ಟೋರ್ಗೆ ಹೋಗಿ LG ಥಿಂಕ್ಯೂ ಅಂತ ಅಪ್ಲಿಕೇಶನ್ನ ಸರ್ಚ್ ಮಾಡಿ. ಸೊ LG ಥಿಂಕ್ಯೂ ಅಂತ ಬರುತ್ತೆ. ಅದನ್ನ ನಾವು ಇನ್ಸ್ಟಾಲ್ ಮಾಡಿ. ನಮ್ಮದ್ರಲ್ಲಿ ಆಲ್ರೆಡಿ ಇನ್ಸ್ಟಾಲ್ ಆಗಿರೋದ್ರಿಂದ ನಾನು ಡೈರೆಕ್ಟ್ ಓಪನ್ ಕೊಡ್ತಾ ಇದ್ದೀನಿ. ಸೊ ನೀವೇನಾದ್ರು ಇನ್ಸ್ಟಾಲ್ ಮಾಡಿಲ್ಲ ಅಂದರೆ ನೀವು ಇನ್ಸ್ಟಾಲ್ ಮಾಡಿಬಿಟ್ಟು ಓಪನ್ನ ಕೊಡಿ. ಸೊ ನಂತರ ಹೋಮ್ ಪೇಜ್ ಈ ರೀತಿ ಓಪನ್ ಆಗುತ್ತೆ. ಅಲ್ಲಿ ಸ್ಕಿಪ್ ಅಥವಾ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ತಾ ಹೋಗಿ. ಸೊ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಸೊ ನಂತರ ಅಲ್ಲಿ ಲಾಗಿನ್ ಕೇಳುತ್ತೆ ID ಮತ್ತು ಪಾಸ್ವರ್ಡು. ಸೊ ಇಲ್ಲಿ ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿ ಸೋಷಿಯಲ್ ಮೀಡಿಯಾ ಲಾಗಿನ್ ಮೇಲೆ ಕೊಡ್ತಾ ಇದ್ದೀನಿ. ಅಕ್ಸೆಪ್ಟ್ ಆಲ್ ಕೊಡಿ. ಸೊ ನಾನು ಗೂಗಲ್ ರಿಜಿಸ್ಟರ್ ಆಗ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಸೊ ನಂತರ ಸೊ ಅಲ್ಲಿ ನಿಮ್ಮ ID ಕ್ರಿಯೇಟ್ ಆಗಿದೆ. ಸೊ ಅಲ್ಲಿ ಒಂದು ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೊಳ್ಬೇಕಾಗುತ್ತೆ. ಪಾಸ್ವರ್ಡ್ನ ಎಂಟರ್ ಮಾಡಿ. ಹಾಗೆ ನಿಮ್ಮ ನೇಮ್ ಎಂಟರ್ ಮಾಡಿ. ಸೊ ಫಸ್ಟ್ ನೇಮ್ ಮತ್ತು ಲಾಸ್ಟ್ ನೇಮ್ ಮತ್ತು ಡೇಟ್ ಆಫ್ ಬರ್ತ್ ಕೇಳುತ್ತೆ. ಡೇಟ್ ಆಫ್ ಬರ್ತ್ನ ಎಂಟರ್ ಮಾಡಿ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಸೊ ಇದೀಗ ಲಾಗಿನ್ ಆಗಿದೆ. ಸೊ ನೋಡ್ಬೋದು ಥ್ಯಾಂಕ್ ಯು ಫಾರ್ ರಿಜಿಸ್ಟರಿಂಗ್ ಅಂತ ಬಂದಿದೆ. ನೆಕ್ಸ್ಟ್ ಮೇಲೆ ಹೋಮ್ ಪೇಜ್ ಮೇಲೆ ಕ್ಲಿಕ್ ಮಾಡಿ. ಸೊ ಅಲೋ ಕೊಡಿ. ಸೊ ಅಕ್ಸೆಪ್ಟ್ ಆಲ್ ಕೊಡಿ. ಈಗ ಆ್ಯಡ್ ಎ ಡಿವೈಸ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಅಲ್ಲಿ QR ಕೋಡ್ನ ಸ್ಕ್ಯಾನ್ ಮಾಡಿ ಅಂತ ತೋರಿಸ್ತದೆ. ಇದು ಅಲೋ ಕೊಡಿ. ಏನು ವಾಷಿಂಗ್ ಮಿಷಿನ್ ಡೋರ್ ಇದೆ ಆ ಡೋರ್ ಹತ್ರ ಇರುತ್ತೆ QR ಕೋಡ್ದು. ಸೊ ಅದನ್ನು ನೀವು ಸ್ಕ್ಯಾನ್ ಮಾಡಿ. ಸೊ ಆಗ ಕನೆಕ್ಟ್ ಆಗುತ್ತೆ. ಸರ್ಚಿಂಗ್ ಫಾರ್ ಎ ಡಿವೈಸ್ ಅಂತ ಬರುತ್ತೆ. ಸೊ ಇದೀಗ ಸರ್ಚಿಂಗ್ ಫಾರ್ ಎ ಡಿವೈಸ್ ಅಂತ ಬಂದಮೇಲೆ ನೀವು ವಾಷಿಂಗ್ ಮಿಷಿನಲ್ಲಿ ಒಂದು ಫಂಕ್ಷನ್ ಇದೆ ಸೈಡಲ್ಲಿ. ಸೊ ಅಂದರೆ ಅದನ್ನ ಡಿಲೇ ಎಂಡ್ ಕೆಳಗಡೆ ವೈಫೈ ಸ್ಟಾರ್ ಮಾರ್ಕ್ ಇರುತ್ತೆ. ಅದನ್ನ ನೀವು 3 ಸೆಕೆಂಡ್ ಪ್ರೆಸ್ ಮಾಡಿದ್ರೆ ಸೊ ಬ್ಲಿಂಕ್ ಆಗುತ್ತೆ ವೈಫೈ ಬಂದುಬಿಟ್ಟು. ಸೊ ಬ್ಲಿಂಕ್ ಆಗಿದ ತಕ್ಷಣ ಇಲ್ಲಿ ನಿಮಗೆ ವಿಸಿಬಲ್ ಆಗುತ್ತೆ LG ಸ್ಮಾರ್ಟ್ ಲಾಂಡ್ರಿ ಅಂತ. ಇದನ್ನ ನೀವು ಕನೆಕ್ಟ್ನ ಮಾಡ್ಕೊಳ್ಬೋದು. ಈಗ ಕನೆಕ್ಟ್ ಸಕ್ಸಸ್ಫುಲ್ ಅಂತ ಬಂದಿದೆ. ಫಸ್ಟ್ ಟೈಮ್ ಕನೆಕ್ಟ್ ಮಾಡ್ಕೊಳ್ತಿದ್ದೀರಾ ಅಂದರೆ ಸೇಮ್ ವೈಫೈ ಇರಬೇಕು ಮೊಬೈಲ್ ಮತ್ತು ವಾಷಿಂಗ್ ಮಿಷಿನ್ಗೆ. ನಾನು ಇನ್ನೊಂದು ಡಾಂಗಲ್ ಅಥವಾ ಹಾಟ್ಸ್ಪಾಟ್ ಇದ್ದರೆ ಕನೆಕ್ಟ್ ಮಾಡ್ಬೋದು. ನಂದು ವೈಫೈ ಇನ್ನೊಂದು ಮೊಬೈಲಿಂದ ಕನೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಪಾಸ್ವರ್ಡ್ ಹಾಕ್ತಾ ಇದ್ದೀನಿ. ಇದು ವಾಷಿಂಗ್ ಮಿಷಿನ್ಗೆ ಕನೆಕ್ಟ್ ಆಗ್ತಾ ಇರೋದು ಪಾಸ್ವರ್ಡು. ಸೊ ಈಗ ಕನೆಕ್ಟ್ ಆಗಿದೆ. ಸೊ ಪಾಸ್ವರ್ಡೆಲ್ಲ ಹಾಕಿದ ಮೇಲೆ ಈಗ ಲಾಗಿನ್ ಆಗಿದೆ. ಹೋಮ್ ಪೇಜ್ಗೆ ಬಂದು ನೋಡಿ ಈಗ ಕನೆಕ್ಟ್ ಆಗಿದೆ. ಸೊ ನಾವೀಗ ಯೂಸ್ ಮಾಡ್ಬೋದು. ಇಷ್ಟೊತ್ತು ನೀವೇನು ನೋಡಿದರೆ ಇದರಲ್ಲಿ ನಾವು ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿದ್ದೀವಿ ಯಾವ ರೀತಿ ಇನ್ಸ್ಟಾಲ್ನ ಮಾಡೋದು, ಯಾವ ರೀತಿ ಲಾಗಿನ್ ಆಗೋದು, ಮತ್ತು ಅದರದ್ದು ಯೂಸರ್ ರಿವ್ಯೂ ಯಾವ ಥರ ಇರುತ್ತೆ ಅಂತ ತಿಳಿಸ್ಕೊಟ್ಟಿದ್ದೀವಿ. ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ವಿಡಿಯೋನ ಶೇರ್ ಮಾಡಿ. ಯಾರ್ಯಾರ ಮನೇಲಿ LG ವಾಷಿಂಗ್ ಮಿಷಿನ್ ಯೂಸ್ ಮಾಡ್ತಾ ಇದ್ದಾರೆ ಅವರೆಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಥ್ಯಾಂಕ್ ಯು.